ಆಕ್ಚುಲಿ ನಾನು ಅವ್ರ ದೊಡ್ಡ ಫ್ಯಾನು. ಚಿತ್ರದುರ್ಗದಲ್ಲಿ ಅವ್ರ ಸಿನಿಮಾ ಯಾವಾಗಲೇ ರಿಲೀಸ್ ಆದರೂ ಕೂಡ ಒಂದು ಕಟೌಟ್ಗೆ ಒಂದು ಹಾರ ಹಾಕೋದಾಗಿರ್ಬೋದು, ಹಾಲಾಕೋದಾಗಿರ್ಬೋದು, ತುಂಬ ವಿಜೃಂಭಣೆಯಾಗಿ ನಾವು ಆಚರಣೆ ಮಾಡ್ತಾ ಇದ್ವಿ. ಆಮೇಲೆ ಇನ್ನೊಂದೇನಂದ್ರೆ ಸರ್, ಅವ್ರ ಮನೆಗೆ ಯಾವಾಗಲೇ ಹೋದ್ರು ಕೂಡ ಎಷ್ಟು ಚೆನ್ನಾಗಿ ಮಾತಾಡ್ಸಾರ ಅಂದರೆ, ಒಂದು ಅದ್ಭುತವಾದಂಥ ಮಾನವತಾವಾದಿ ಸರ್, ಒಂದು ಮನುಷ್ಯತ್ವ, ಒಂದು ಗುಡ್ ಹ್ಯೂಮನ್ ಬೀಯಿಂಗ್ ಅವರು. ಅಂದರೆ ಒಂದು ಸಿಂಪಲ್ ಮ್ಯಾನ್ ಥರ ನಮ್ಮನ್ನು ಮಾತಾಡಿಸ್ಬಿಟ್ಟು ಹೆಗಲ ಮೇಲೆ ಕೈ ಹಾಕಿ ಏನು ಮಾಡ್ತಾ ಇದ್ದೀರಾ, ತಿಂಡಿ ತಿಂದ್ರಾ, ಏನು ಕೆಲಸ ಮಾಡ್ತಾ ಇದ್ರಾ, ಇದನ್ನೇ ಮಾಡ್ಕೊಂಡಿರಬೇಡಿ, ಮನೆಗೂ ಏನಾದರೂ ಒಂದು ಕೆಲಸ ಮಾಡಿ ಅಂತೇಳ್ಬಿಟ್ಟು ಒಂದು ನಮಗೆ ಒಳ್ಳೆ ಮಾತುಗಳು ಹೇಳೋರು. ನಿಜವಾಗ್ಲೂ ಸರ್ ಮನಸ್ಸಿಗೆ ಅವರು ತುಂಬ ಆಘಾತ ಆಗಿದೆ. ಅವ್ರು ಇಲ್ಲಿದ್ದು ಒಂದು ಕ್ಷಣ ನೆನೆಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ. ಬಟ್ ಆದರೂ ಕೂಡ ಅವ್ರ ನೆನಪುಗಳಿದೆ, ಅವ್ರು ಮಾಡಿರೋ ಸಿನಿಮಾಗಳಿದೆ, ಅವ್ರು ಮಾಡಿರೋಂಥ ಒಂದು ಸಮಾಜ ಸೇವೆಗಳಿದೆ. ಅದನ್ನು ನಮ್ಮ ಯೂತು ಏನು ಅದನ್ನು ನಾವು ಪಾಲಿಸ್ಕೊಂಡು ಹೋಗ್ಬೇಕಷ್ಟೇ. ಅವ್ರು ಏನು ಮಾಡಿದಾರಲ್ಲ ಅದರಲ್ಲಿ ಸ್ವಲ್ಪ ಭಾಗ ಕೂಡ ನಾವು ಅದನ್ನು ಪಾಲನೆ ಮಾಡಿದ್ರೆ ಅವರು ಒಂದು ನಿಜವಾಗ್ಲೂ ಸರ್ ಮಾಡಿರೋ ಕೆಲಸಗಳಿಗೆ ಒಂದು ಸಾರ್ಥಕತೆ ಇದ್ದಂಗೆ ಆಗುತ್ತೆ. ಗಂಧದ ಗುಡಿ ಸಿನಿಮಾ ಕೂಡ ನೋಡಿದೆ ಸರ್, ಕಣ್ಣಲ್ಲಿ ನಿಜವಾಗ್ಲೂ ನೀರು ಕಂಟ್ರೋಲ್ ಮಾಡೋಕೆ ಆಗ್ತಾ ಇರಲಿಲ್ಲ. ಯಾಕೆಂದರೆ ಅವರು ಅದರಲ್ಲೂ ಒಂದು ಸಂದೇಶ ಕೊಟ್ಟಿದ್ದಾರೆ, ಒಂದು ಸಮಾಜ ಸೇವೆ ಮಾಡಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಒಂದು ದೊಡ್ಡ ವ್ಯಕ್ತಿ ಸರ್. ಸರ್ ಅವರು ಒಂದು ಸ್ಟಾರ್ ಥರ ಯಾವತ್ತೂ ಒಂದು ಅಭಿಮಾನಿ ಹತ್ರ ಟ್ರೀಟೇ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಮಾತಾಡ್ಸೋರು ಅಂತಂದರೆ ಸರ್, ನಾನು ನಿಜವಾಗ್ಲೂ ಒಂದು 30-40 ಸಲ ಅವ್ರ ಹತ್ರ ಫೋಟೋ ತೆಗೆಸ್ಕೊಂಡಿದ್ದೀನಿ. ಮನೆ ಹತ್ರ ಹೋಗಿದ್ದೀನಿ, ಶೂಟಿಂಗ್ ಸ್ಪಾಟಲ್ಲಿ ಹೋಗಿದ್ದೀನಿ. ಕಾಸ್ಟ್ಯೂಮಲ್ಲಿದ್ರೆ ಕೆಲವು ಆರ್ಟಿಸ್ಟ್ಗಳು ಫೋಟೋನೇ ಕೊಡೋಲ್ಲ, ಅವ್ರು ಕೊಡೋರು ಹೆಗಲ ಮೇಲೆ ಕೈ ಹಾಕೊಂಡು ಎಷ್ಟು ಚೆನ್ನಾಗಿ ಮಾತಾಡ್ಸೋರು, ನನ್ನ ಫ್ರೆಂಡ್ ಥರ ಮಾತಾಡ್ಸೋರು. ನಿಜವಾಗ್ಲೂ ಆ ಥರ ಒಂದು ಸ್ಟಾರ್ ಮತ್ತೊಮ್ಮೆ ಹುಟ್ಟಲ್ಲ ಅಂತ ಹೇಳ್ತೀನಿ. ನಿಜವಾಗ್ಲೂ ಅವರು ನಿಜವಾಗ್ಲೂ ಸತ್ತಿಲ್ಲ, ಅವರ ಒಂದು ನೆನಪುಗಳ ಮೂಲಕ ನಮ್ಮಲ್ಲಿ ಜೀವಂತವಾಗಿ ಬದುಕಿದ್ದಾರೆ ಸರ್. ಇವತ್ತಿಗೂ ನನ್ನ ಮಗ ಅವರ ಒಂದು ಸಾಂಗ್ ನೋಡೋದಲ್ಲೇ ಮಲಗೋದೇ ಇಲ್ಲ. ಅವ್ರ ಡ್ಯಾನ್ಸು ನಿಜವಾಗ್ಲೂ ಅವ್ರದ್ದು ಒಂದು ಸೀಡಿ ತಂದು ಆಗ್ತಾ ಇರ್ತೀವಿ ಇದು ಟಿವಿಲಿ. ನಿಜವಾಗ್ಲೂ ಅಷ್ಟು ನಮ್ಮ ಮನೇಲಿ ಅಚ್ಚುಮೆಚ್ಚು. ಇನ್ನೂ ಎಷ್ಟು ವರ್ಷಗಳಾದರೂ ಕೂಡ ಅವರು ನಮ್ಮ ಮನಸ್ಸಲ್ಲಿ ಜೀವಂತವಾಗಿರ್ತಾರೆ ಸರ್, ಅದಂತ ಹೇಳ್ತೀನಿ.